ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಆರೆಂಜ್ ಡಿವೈನ್ ಲೈಟ್. ಇವತ್ತು ಹೀಲಿಂಗ್ ಸೌಂಡ್ಸ್ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಈ ಹೀಲಿಂಗ್ ಸೌಂಡ್ ಅಂತ ಹೇಳಿದರೆ ವಿಭಿನ್ನವಾದಂತಹ ಒಂದು ಶಬ್ದಗಳಿಂದ ಕೂಡಿರುತ್ತೆ. ಈ ಶಬ್ದಗಳು ನಮ್ಮಲ್ಲಿ ಇರುವಂತಹ ನೆಗೆಟಿವ್ ಎನರ್ಜೀಸ್ನ ಹೋಗಲಾಡಿಸುವಂತಹ ಒಂದು ಶಕ್ತಿನ ಹೊಂದಿರುತ್ತೆ. ಸೊ ಈ ಒಂದು ಹೀಲಿಂಗ್ ಸೌಂಡ್ಸ್ ಏನಿದೆ ಅದನ್ನು ನೀವು ಹೆಡ್ಫೋನ್ ಯೂಸ್ ಮಾಡಿ ಕೇಳಿದ್ರೆ ತುಂಬ ಚೆನ್ನಾಗಿ ಆ ಒಂದು ರಿಫ್ಲೆಕ್ಷನ್ಸು ಬರುತ್ತೆ, ಸೌಂಡ್ಸ್ ರಿಫ್ಲೆಕ್ಷನ್ಸ್ಲಿ. ಈ ಒಂದು ಹೀಲಿಂಗ್ ಸೌಂಡ್ಸ್ ಏನಿದೆ ಇದು ನಮ್ಮ ನ್ಯೂರಾಲಜಿಕಲ್, ಫಿಸಿಯೋಲಾಜಿಕಲ್, ಬಯೋಕೆಮಿಕಲ್ ಲೆವೆಲ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಈ ಒಂದು ಸೌಂಡ್ಸ್ ಏನಿರುತ್ತೆ, ಸೌಂಡ್ ಹೀಲಿಂಗ್ ಏನಿರುತ್ತೆ, ಇದು ನಮ್ಮ ಒಂದು ವೈಬ್ರೇಷನ್ಸ್ನ ಬ್ಯಾಲೆನ್ಸ್ ಮಾಡಿ ನಮ್ಮಲ್ಲಿ ಹೀಲಿಂಗ್ ಆ್ಯಂಡ್ ರಿಲ್ಯಾಕ್ಸೇಷನ್ನ ಪ್ರಮೋಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ಹೀಲಿಂಗ್ ಸೌಂಡ್ಸು ತುಂಬ ಏನ್ಷಿಯಂಟ್ ಪೀರಿಯಡಲ್ಲೂ ಬಳಕೆನ ಮಾಡ್ತಾಯಿದ್ರು. ಇಂಡಿಯಾ, ಚೈನಾದಲ್ಲಿ, ಎಸ್ಪೆಷಲಿ ಏಷ್ಯನ್ ಕಾಂಟಿನೆಂಟಲ್ಲಿ ಇದರ ಒಂದು ಬಳಕೆ. ನಮ್ಮಲ್ಲಿ ನೋಡೋದಾದರೆ ನಾವು ಗಂಟೆಯ ಒಂದು ನಾದವನ್ನು ನೋಡ್ತೀವಿ ದೇವಸ್ಥಾನಗಳಲ್ಲಾಗಲಿ, ನಾವು ಮನೆಗಳಲ್ಲಿ ಪೂಜೆ ಮಾಡಬೇಕಾದ್ರೆ. ಅದೇ ರೀತಿ ಈ ಒಂದು ಹೀಲಿಂಗ್ ಸೌಂಡ್ ಏನಿದೆ ನಮ್ಮ ಒಂದು ಮೈಂಡ್, ಬಾಡಿನ ರಿಲ್ಯಾಕ್ಸ್ ಮಾಡುತ್ತೆ, ನಮ್ಮ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಹಾಗೆಯೇ ನಮ್ಮ ಮೈಂಡ್ ಏನಿರುತ್ತೆ ಅದನ್ನು ರಿಲ್ಯಾಕ್ಸ್ ಮಾಡುತ್ತೆ. ಜೊತೆಗೆ ಈ ಒಂದು ಹೀಲಿಂಗ್ ಸೌಂಡ್ಸು, ಈ ಒಂದು ವಿಂಡ್ ಚೈಮ್ಸ್ ಅಂತ ಕೇಳಿರ್ತೀರ, ಸಿಂಗಿಂಗ್ ಬೌಲ್ಸು, ಇದರ ಮೂಲಕ ಈ ಒಂದು ಸೌಂಡನ್ನ ನಾವು ಕ್ರಿಯೇಟ್ ಮಾಡ್ತೀವಿ. ಈ ಒಂದು ಹೀಲಿಂಗ್ ವೈಬ್ರೇಷನ್ಸ್ ಏನಿರುತ್ತೆ ನಮ್ಮ ಒಂದು ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ಬಿಟ್ವೀನು ಬ್ಯಾಲೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ಇದನ್ನು ಸೌಂಡ್ ಬಾತ್ಸ್ ಅಂತಲೂ ಕರೀತಾರೆ. ಈ ಒಂದು ಹೀಲಿಂಗ್ ಏನಿದೆ ಇದು ತುಂಬ ಕಡೆ ಆಸ್ ಇಟ್ ಮ್ಯೂಸಿಕ್ ಒಂದು ಥೆರಪಿ ರೀತಿನಲ್ಲೂ ಈ ಒಂದು ಇನ್ಸ್ಟ್ರೂಮೆಂಟ್ಸ್ ಮೂಲಕ ಕೊಡ್ತಾರೆ. ಈ ಒಂದು ಹೀಲಿಂಗ್ ಥೆರಪಿ ಏನಿದೆ ನೀವು ಹೆಡ್ಫೋನ್ ಹಾಕ್ಕೊಂಡು ಕೇಳಿ. ಅದನ್ನು ಈ ಒಂದು ಮುಂದಕ್ಕೆ ಈ ಒಂದು ಹೀಲಿಂಗ್ ರೆಕಾರ್ಡ್ನ ನಾನು ಪ್ಲೇ ಮಾಡ್ತೀನಿ.